ಇವತ್ತು ತುಂಬಾ ಜನರು ಕಾಡುವ ಆರೋಗ್ಯ ಸಮಸ್ಯೆಗಳಲ್ಲಿ ಒಂದು ಕೆಮ್ಮು. ಕೆಲವರಿಗೆ ರಾತ್ರಿ ವೇಳೆಯಲ್ಲಿ ಹೆಚ್ಚಾಗಿ ಕಾಡುತ್ತವೆ. ಇದರ ಕಾರಣಗಳು ಮತ್ತು ಉತ್ತಮವಾದ ಹೋಮ್ ರೆಮಿಡಿಯನ್ನು ಇವತ್ತಿನ ಎಪಿಸೋಡ್ನಲ್ಲಿ ವಿವರಿಸ್ತೀನಿ. ವಿಡಿಯೋ ಪೂರ್ಣವಾಗಿ ಕೇಳಿ, ಸ್ಕಿಪ್ ಮಾಡಬೇಡಿ. 2 ಅದ್ಭುತವಾದ ಪರಿಹಾರವನ್ನು ಚರ್ಚೆ ಮಾಡ್ತೀನಿ. ವೀಕ್ಷಕರಲ್ಲಿ ಒಂದು ವಿನಂತಿ, ನಮ್ಮ ಚಾನಲ್ ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೆಳಗಡೆ ಕಾಣುವ ಕೆಂಪು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಅನೇಬಲ್ ಮಾಡಿ. ಹಾಗಿದ್ದಲ್ಲಿ ನಾವು ದೈನಂದಿನವಾಗಿ ಅಪ್ಲೋಡ್ ಮಾಡುತ್ತಿರುವಂತಹ ಹೊಸ ವಿಡಿಯೋಗಳು ತಮಗೆ ನೋಟಿಫಿಕೇಶನ್ ಆಗಿ ಲಭಿಸುತ್ತವೆ. ಕೆಲವೊಂದು ಆರೋಗ್ಯ ಸಮಸ್ಯೆಗಳು ನಮ್ಮನ್ನು ರಾತ್ರಿ ವೇಳೆಯಲ್ಲಿ ಹೆಚ್ಚಾಗಿ ಕಾಡುವುದನ್ನು ಗಮನಿಸಿರಬಹುದು. ಅಂತಹ ಸಮಸ್ಯೆಗಳಲ್ಲಿ ಕೆಮ್ಮು ಕೂಡ ಒಂದು. ಈ ಒಣಕೆಮ್ಮು ರಾತ್ರಿ ಇಡೀ ನಮ್ಮನ್ನು ಬಾಧಿಸುತ್ತದೆ. ನೆಮ್ಮದಿಯಾಗಿ ನಿದ್ರೆ ಮಾಡಲು ಕೂಡ ಬಿಡುವುದಿಲ್ಲ. ನಿರಂತರ ಕೆಮ್ಮುತ್ತಿದ್ದರೆ ಸುಸ್ತು ಕಾಡುತ್ತದೆ. ಆದರೆ ಕೆಮ್ಮು ನಿರಂತರ ಮುಂದುವರಿದರೆ ಹಲವು ಸಮಸ್ಯೆಗಳಿಗೆ ಕಾರಣವಾಗಿರಬಹುದು. ರಾತ್ರಿ ಮಲಗಿದ ನಂತರವೇ ಎಷ್ಟೋ ಜನರಿಗೆ ಈ ಒಣಕೆಮ್ಮು ಕಾಡುತ್ತದೆ. ಇದು ನಿದ್ರೆಗೆ ಭಂಗ ತರುವುದಲ್ಲದೆ ಎದೆನೋವಿಗೂ ಕಾರಣವಾಗುತ್ತದೆ. ನಿಮಗೂ ಈ ಸಮಸ್ಯೆ ಕಾಡುತ್ತಿದ್ದರೆ ಕೆಲವೊಂದು ಮನೆಮದ್ದುಗಳಿಂದ ಸಮಸ್ಯೆ ನಿವಾರಿಸಬಹುದು. 1. ಆಡುಸೋಗೆ. ನೀವು ಈ ಸಸ್ಯವನ್ನು ಎಲ್ಲಿ ಬೇಕಾದರೂ ಕಾಣಬಹುದು. ಚಿತ್ರದಲ್ಲಿ ಕಾಣುವಂತೆ ಅದರ ಎಲೆಗಳಿಂದ 7ರಿಂದ 14 ಮಿಲಿ ರಸವನ್ನು ತೆಗೆದು ದಿನಕ್ಕೆ 2 ಬಾರಿ ಜೇನುತುಪ್ಪದೊಂದಿಗೆ ಮಿಶ್ರಣ ಮಾಡಿ ಸೇವಿಸುವುದರಿಂದ ಉತ್ತಮವಾದ ಪರಿಹಾರವನ್ನು ಪಡೆಯಬಹುದು. ಮತ್ತೊಂದು ಮನೆಮದ್ದು, ಕಬ್ಬಿಣದ ಮೊಳೆಯನ್ನು ತೆಗೆದು ಬೆಂಕಿಯಲ್ಲಿಟ್ಟು ಕೆಂಡವಾದ ನಂತರ ಅದನ್ನು ಆಗತಾನೆ ಕರೆದ ದನದ ಹಾಲಿನಲ್ಲಿಟ್ಟು ನಂತರ ಕುಡಿಯಬೇಕು. ಎಂತಹ ವಿಪರೀತ ಕೆಮ್ಮಾದರೂ 1-2 ಸಲ ಈ ವಿಧಾನವನ್ನು ಉಪಯೋಗಿಸುವುದರಿಂದ ಪೂರ್ಣವಾದ ಪರಿಹಾರ ಲಭಿಸುತ್ತವೆ. ನುಸಹತ್ ಭಾಗ 1 166. ಓಕೆ ವೀಕ್ಷಕರಲ್ಲೊಂದು ವಿನಂತಿ, ಈ ಉಪಯುಕ್ತವಾದ ಮಾಹಿತಿ ಇತರರಿಗೂ ತಲುಪಲು ದಯವಿಟ್ಟು ಕೆಳಗಡೆ ಕಾಣುವ ಲೈಕ್ ಬಟನ್ ಕ್ಲಿಕ್ ಮಾಡಿ. ಅದರೊಂದಿಗೆ ಕೆಳಗಡೆ ಕಾಣುವ ಕೆಂಪು ಸಬ್ಸ್ಕ್ರೈಬ್ ಬಟನ್, ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಅನೇಬಲ್ ಮಾಡಿ. ಹಾಗಿದ್ದಲ್ಲಿ ನಾವು ದೈನಂದಿನವಾಗಿ ಅಪ್ಲೋಡ್ ಮಾಡುತ್ತಿರುವಂತಹ ಹೊಸ ವಿಡಿಯೋಗಳು ತಮಗೆ ನೋಟಿಫಿಕೇಶನ್ ಆಗಿ ಲಭಿಸುತ್ತವೆ. ಓಕೆ, ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.